ತಿರುಗಿ ಕೊಡೋಣ. ನಾರ್ಮಲ್ ಏನಾಗ್ತಾ ಇದೆ? Oh.
ನನ್ಗೆ ಇಷ್ಟ ಅರ್ಧ ಆಯ್ತಾ ಆಗ್ತಿರ್ಲಿಲ್ಲ. ನಮ್ದಿದ್ದರೆ ಯಾಕೆ ಟೆನ್ಷನ್ ಏನಿಲ್ಲ, ಏನ್ ತೊಂದರೆ ಬೇಡ. ಕರೆಕ್ಟ್ ಜಾಗ 11 ವರ್ಷ ಹೇಳಿದ್ರು ನಾನು. ಇವ್ರು ಸುಸ್ತಾಗ್ಬಿಡ್ತಾನೆ. ಎತ್ತೆ
ನನಗೆ ಇಷ್ಟು ಎತ್ತಕ್ಕಲ್ಲ, ಸ್ವಲ್ಪ ಎತ್ತಕ್ಕಂತ ಅಲ್ಲ, ಸ್ವಲ್ಪ ಫ್ರೀ ಆಯ್ತು. ರೆಡಿ ಆಗ್ತದೆ ಎಲ್ಲ ಅಂದ ಬಂದಿರೋ ಅಂದರೆ ಕೆಲಸ ಎಲ್ಲಿರ್ಬೇಕು ಏನು ಸರ್? ನಮ್ದೆ ಅಲ್ಲ ಬಂದಿರೋದು ಅಲ್ಲಿಂದ. ಫಸ್ಟ್ ಬಂದ್ಬಿಟ್ಟಿದ್ರೆ ಸರ್ ಕೂತ್ಕೊಳ್ಳಿ ಸರ್, ಬನ್ನಿ, ನೀವೇನು ನೋವು ಬರಲ್ಲ, ಬನ್ನಿ. ಸ್ವಲ್ಪ ಅವರು ಸ್ವಲ್ಪ ಬೇಜಾರಾಗ ಕೈ ತೊಡೆ ಮೇಲಿದ್ದಾವೆ ಟೈಮಿಂಗ್ ಎಲ್ಲ. ಅದು ಯಾವ್ದು ನೋತಾ ಇದೆ ಅಂತಾನೆ ಗೊತ್ತಾಗ್ತಾ ಇಲ್ಲ ನನಗೆ. ಇದು ಇವಾಗ ನೋತಾ ಇದೆ ಅಲ್ಲಿ. ಎರಡು ಸೈಡ್ ಬೇರೆ ನೋವು ಆಯ್ತಲ್ಲ, ಯಾವ ಸೈಡ್ ನೋವಾಯ್ತು ಅಂತಾನೆ. ಅದ್ರ ಕೆಳಗಡೆಯಿಂದ ಹೊಟ್ಟೆಯಿಂದ ಮೇಲ್ಗಡೆ ಫುಲ್ ನೋವೇ ನನಗೆ. ಒಂದೊಂದ್ಸತಿ ತಲೆ ನೋವಿದ್ರು ನನ್ಗೆ ಯಾವ ನೋವು ಅಂತಾನೆ ಗೊತ್ತಾಗಲ್ಲ. Thank you.
ಇವಾಗ ಇಲ್ಲಿ ಪೇನ್ ಆಗಿ ನೋವಾಯ್ತದಣ್ಣ, ಇಲ್ಲ ಏನಾದ್ರು ಪ್ರಾಬ್ಲಮ್ ಇದೆಯಾ? ನೋವ್ತಾಯಿದ್ದಲ್ಲಿ ಎಲ್ಲ ಸೇರಿ ಮಾಡ್ತೀನಿ ಸರ್, ತಲೆಗೆಷ್ಟು ಅವ್ರೆ. ಇಲ್ಲಿ ಇಂಜುರಿ ಆಗಿದೆ ಗೊತ್ತಾಯ್ತಾ, ಈ ರಕ್ತದ ಬಂದು ದಾಸ್ ಏನಿಲ್ಲ, ಇಲ್ಲಿ ಏಟು ಜಂಟಲ್ಲಿ ಏಟು, ಇಲ್ಲಿ ಏಟು ಗೊತ್ತಾಯ್ತಾ, ಇಲ್ಲಿ ಬಂದ್ಬಿಟ್ಟು ಲೈಟ್ ಆಗಿ ಕ್ರ್ಯಾಕ್ ಆಗಿದೆ ಬೋನ್ಸ್. ಏನಿಲ್ಲ ಎಷ್ಟು ನೋವು ಕಡಿಮೆ ಮಾಡಬಹುದು ಅಷ್ಟು ಕಡಿಮೆ ಮಾಡಿಸಿದ ಸಮಯ ಗೊತ್ತಾಯ್ತಾ. ಇನ್ನೂ ಒಂದು ದಿನ ನೋವು ಅನುಭವಿಸಿದ್ರೆ ಪರವಾಗಿಲ್ಲ, ಈ ನಾಲ್ಕೈದು ದಿನದಿಂದ ವಾರದಿಂದ ಅನುಭವಿಸಿದ್ದೀನಲ್ಲ ಆ ನೋವು ಯಾರಿಗೆ ಹೇಳಿ, ಅದನ್ನು ಆ ನೋವು ಮೇಲೆ ಈಗ ಒಂದ್ ದಿನ ಅನುಭವಿಸೋದು ನೋವೇ ಅಲ್ಲ. ಅದು ರೂಢಿ ಆಗ್ಬಿಟ್ಟಿದೆ, ನೋವು ಅನುಭವಿಸಿ ಅನುಭವಿಸಿ ನೋವು ಒಂಥರ ಕಾಮನ್ ಆಗೋದ್ರ ಆಗ್ಬಿಟ್ಟು. ಹೊಟ್ಟೆ ಹಸಿದಲ್ಲಿ ಏನು ತೊಂದರೆ ಇಲ್ಲ ಅಣ್ಣ, ಅದಕ್ಕೆ ಏನು ಕೊಡ್ತೀರಾ? ಹೊಟ್ಟೆ ಹಸಿತಾರ ಹೊಟ್ಟೆ ಆಟೋಮೆಟಿಕ್ ಹಸಿ ಆಗ್ತದೆ, ಹೊಟ್ಟೆ ಹಸಿ ಒಂದು ವಾರದಿಂದ ಸರಿಯಾಗಿ ಹೊಟ್ಟೆ ಹಸಿವು ಇಲ್ಲ. ನೋವಿಲ್ಲ, ನಾಳೆ ನೋಡ್ಬೇಕು, ನೀವು ನಾಳೆ ಕಟ್ಟಿ ತಗೊಳ್ತಾರಲ್ಲ ಆಟೋಮೆಟಿಕ್ ರೆಡಿ ಆಗ್ತದೆ. ಆರು ದಿನ ಲಕ್ಕ ನಮ್ಗೆ ಲಕ್ಕ, ಎಷ್ಟು ದಿನ ಬಿಟ್ಟು ಬರ್ತಾರೆ ಬನ್ನಿ. ಆರು ಅಂದ್ರೆ ಇವತ್ತು ಬುಧವಾರ, ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಬುಧವಾರ, ಗುರುವಾರ. ಗುರುವಾರ ಬೇಗ ರೆಡಿ ಆಗ್ಬೇಕು, ನಾನು ಹೇಳಿದ ಪ್ರಕಾರ ಮಾಡಬೇಕು. ಪಥ್ಯ ಕಂಟ್ರೋಲ್ ಆಗಿ ಮಾಡ್ಕೊಳ್ಬೇಕು. ಪಥ್ಯ ತಂದಿದೆ ಅಂದ್ರೆ ನೆಕ್ಸ್ಟ್ ಒಂದು ಆರು ದಿನ ಅಂದ್ರೆ ಏಳನೇ ದಿನ ಅಂದ್ರೆ ನೆಕ್ಸ್ಟ್ ಗುರುವಾರ ಬರ್ಬೇಕು. ಗುರುವಾರ ಆರು ದಿನ ಏನು ದಿನ ಬರ್ತದೆ? ಶುಕ್ರವಾರ ಅಲ್ವಾ? ಶುಕ್ರವಾರ ಆರು ದಿನ ಅಂದ್ರೆ ನೆಕ್ಸ್ಟ್ ಗುರುವಾರಕ್ಕೆ ಆರು ದಿನ ಆಗುತ್ತೆ. ಗುರುವಾರ ಬರ್ಬೇಕು. ಹ್ಮ್, ಗುರುವಾರ ಬರ್ತಿರ್ತಾರೆ ಬೆಳಗ್ಗೆ ಜಲ್ದಿ. ಇವತ್ತು ಬರ್ತೀವಿ ಒಂದು ದಿನ, ಒಂಬತ್ತು ವರೆ ಶುರು. ಯಾವಾಗ ಬರ್ಬೋದು ಫೋನ್ ಮಾಡ್ಬಿಡಿ. ಅಷ್ಟರಲ್ಲ ಸ್ವಲ್ಪ ಫ್ರೀ ಆಗಿರ್ತಾನ. ಈಗ ಇವತ್ತೇನೋ ಬುಕ್ಕಿಂಗ್ ಯಾವ್ದು ಇದ್ದಿಲ್ಲ ಇತ್ತು, ಸರಿಯಾಗಿ ಬಂದ್ರೆ, ಇಲ್ಲಾಂದ್ರೆ ಎರಡು ಅವ್ರು ಮೂರು ಅವ್ರು ವೇಟ್ ಮಾಡ್ಬೇಕು. ಇಲ್ಲಾಂದ್ರೆ ನೀವು ಬೆಳಗ್ಗೆ ನಂಗೆ ಹೇಳ್ಬಿಟ್ಟಿದ್ರೆ ಫೋನ್ ಮಾಡ್ತೀನಿ, ನೈಟ್ ಫೋನ್ ಮಾಡಿದ್ದಲ್ಲ ಆ ಥರ ಹೇಳ್ಬಿಟ್ರೆ ನಾನು ಅಡ್ಜಸ್ಟ್ ಮಾಡ್ಬೋದು. ಒಂದು ಅಷ್ಟು ಮಟ್ಟ ಬುಧವಾರ ನೈಟ್ ಫೋನ್ ಮಾಡ್ತೀನಿ, ನಿನ್ನೆ ಫೋನ್ ಮಾಡಿದ್ದಲ್ಲ ಆ ಥರ. ಸರಿ ಸರ್, ಬುಧವಾರ ನೈಟ್ ಫೋನ್ ಮಾಡಿ ಗುರುವಾರ ಬೆಳಗ್ಗೆ ಗಂಟೆ ಇರ್ತದಲ್ಲ ನೋಡಿ. ಟೈಟ್ ಇದೆ ಕಟ್ಟು ಸರ ನೋಡ್ತೀನಿ, ಟೈಟ್ ಇರಬೇಕು ಬಾಡಿಗೆ. ಇಲ್ಲ ಫುಲ್ ಬಿಗಿ, ಫುಲ್ ಬಿಗಿ ಇದೆ ಮೈ, ಮೈ ಎಳೆದು ಬಿಟ್ಟು ಒಂಥರ ಪ್ರೆಸ್ ಮಾಡೋದಂತಾರ. ಹಿಂಗೆ ಬೇಕು ಇದು ಸ್ವಲ್ಪ ಸ್ಮೂತ್ ಆಗಿರೋದು ಹಾಕ್ತೀರಾ? ಕೈ ಸತ್ತಿಗೆ ಹಿಂದೆಗಡೆ ಉರಿತಿ ಬಟ್ಟೆ ಸೈ ಮಾಡ್ತೀನಿ. ಸೆಂಡ್ ಮಾಡ್ಬೇಕು ಸೆಟ್ಟಿಂಗ್ ಕೋಸ್ಕರ ಹಾಕಿರೋದು. ಅದಕ್ಕೆ ಇಲ್ಲಲ್ಲ, ಸೆಟ್ಟಿಂಗ್ ಕೋಸ್ಕರ ಹಾಕಿರೋದು.
ಈಗ ಸೈನ್ ಮಾಡಿ ತೆಗೆದ್ಬಿಡ್ತೇವೆ. ಅದು ಯಾಕೆ ಹೇಳ್ತಲ್ಲ ಇದು ಸೆಟ್ಟಿಂಗ್ ಬರ್ಬೇಕು. ಇದು ಅಂದ್ರೆ ಕತ್ತು ಹಿಂದೆ ಕತ್ತು ಮಾಡ್ತೀವಿ ರೆಡಿ ಮಾಡಿ ಕಳ್ಸಿವಿ. ಅರ್ಥಾಯ್ತಾ? ಮತ್ತೇನ್ ತಲೆ ಕಟ್ಸ್ಕೊಂಡು ಯಾವ್ದು ಕಸ್ಟಮರ್ ನಾವು ಏನ್ ಹೇಳ್ತೀವಿ ಸರ್? ಏನ್ ಸರ್? ಫಸ್ಟ್ ನಿಮ್ಗೆ ಇಷ್ಟನ ಟ್ರೀಟ್ಮೆಂಟ್? ಓಕೆ ಸರ್, ಇಷ್ಟ. ಓಕೆ, ಡನ್. ಕೊಟ್ಟ ಇಷ್ಟ ಇಲ್ದಿರ ಮಾಡ್ಸ್ಕೊಂಡ್ರು ಏನು ಪ್ರಯೋಜನ ಇಲ್ಲ. ಹೌದು, ನಮ್ ಮೈಂಡ್ ಬಂದ್ಬಿಟ್ಟು ಇಷ್ಟು ರೈಟ್ ಕೆಲಸ ಮಾಡಿಸ್ಕೋಬೇಕು. ನೆಕ್ಸ್ಟ್ ಸತಿ ಬರೋ ಸತಿ ಅಷ್ಟೊತ್ತಿಗೆ ಸ್ವಲ್ಪ ಎಲ್ಲ ರಿಲೀಫ್ ಆಗ್ಬಿಟ್ಟು ಒಂದು ಗಂಟೆ ರಿಲೀಫ್ ಆಗ್ತದೆ. ನಾನು ಹೇಳಿದ್ನಲ್ಲ, ಇದ್ರ ಮಾತ್ರ ನಿಮ್ಗೆ ಟೈಮ್ ತಗೋತದೆ. ಇದೆಲ್ಲ ಫುಲ್ ರಿಲೀಫ್ ಆಗುತ್ತೆ. ಇದನ್ನು ನೆಕ್ಸ್ಟ್ ಡೇ ಟು ಕ್ಲಿಯರ್ ಆಗ್ತದೆ. ಈ ಶೋಲ್ಡರ್ ಮಾತ್ರ ಪ್ರಾಬ್ಲಮ್? ಹೌದು, ಶೋಲ್ಡರ್ ಪ್ರಾಬ್ಲಮ್ ಏನಿಲ್ಲ, ಸ್ವಲ್ಪ ಟೈಮ್ ತಗೋತದೆ. ಇದ್ರದ್ದು ಈ ಸೈಡ್ ಎಲ್ಲ ನೆಕ್ಸ್ಟ್ಗೆ ಸರ್ ಹೋಗ್ಬಿಡ್ತಲ್ಲ. ಅಮ್ಮವ್ರೆ ನೋಡಿ, ಅಮ್ಮಂದು ಸಾರ್ ಏನು ಮಾಡಬೇಕು ಸರ್? ಫ್ರೀ ಮಾಡಿ ಕಳಿಸ್ಕೊಡ್ಬೇಕು. ಹಿಂಗೆ ಬಿಟ್ಕೊಂಡ್ರೆ ಸ್ವಲ್ಪ ನೋವು ಆಗಲ್ಲ. ಗೊತ್ತಾಯ್ತು, ಬಟ್ಟೆ ಓಪನ್ ಮಾಡಿಬಿಟ್ರೆ ಸಾಕು. ಹ್ಮ್, ಫ್ರೀ ಇರುತ್ತೆ, ಸ್ವಲ್ಪ ಕೈ ಓಡಾಡೋದು ಚೆನ್ನಾಗಿರುತ್ತೆ. ಸರ್ ಏನಿದೆ ಮುಂದಿನ ಕೆಲಸ ಇದೆ?